ಅದೇ ಜುಲೈ ಫಸ್ಟ್ ಅಂತ ನಾವು ಡಿಸೈಡ್ ಮಾಡಿದಾಗಿಂದ ಯಾವ ರೀತಿ ಪ್ಲಾನ್ ಮಾಡೋಣ, ಬಿಕಾಸ್ ಒಂದು ಹಂತದವರೆಗೂ ಪ್ರೊಡಕ್ಷನ್ ಕಡೆ ಫುಲ್ಲು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೆ. ಅದಾದ್ಮೇಲೆ ಸಿನಿಮಾನ ಪ್ರಮೋಟ್ ಮಾಡಿ ರಿಲೀಸ್ ಬಗ್ಗೆ ಪ್ಲಾನಿಂಗ್ ಇಡೀ ಮಂತ್ ಹೊರಟೋಯ್ತು ಜೂನ್ ಯಾ ಜೂನಲ್ಲಿ. ಸೊ ಇನಿಷಿಯಲಿ ಒಂದು 250 to 280 ಥಿಯೇಟರ್ಸ್ ಅಂತ ಪ್ಲಾನ್ ಮಾಡಿದ್ವಿ. ನಮಗೆ ಮಿಡ್ ಆಫ್ ಜೂನ್ ಅಷ್ಟೊತ್ತಿಗೆ ನಾವು ಡೇಟ್ ಎಲ್ಲ ಅನೌನ್ಸ್ ಮಾಡಾದ್ಮೇಲೆ ಇವಾಗ ಅರೌಂಡ್ ಐ ತಿಂಕ್ ಒಂದು 350+ ಸ್ಕ್ರೀನ್ಸ್ ಆಗುತ್ತೆ. ಇದ್ರ ಜೊತೆಗೆ ನಾನು ಶಿವಣ್ಣ ಮೋರ್ ದ್ಯಾನ್ ಪ್ರೊಡ್ಯೂಸರ್ ಆಗಿ ಆಗೋದಕ್ಕಿಂತ ಅವ್ರ ಬಿಗ್ ಫ್ಯಾನ್ ನಾನು. ಸೊ ಹಾಗಾಗಿ ಒಂದಷ್ಟು ಕ್ರೇಜಿ ಥಿಂಗ್ಸ್ ಲೈಕ್ ಕಟೌಟ್ಸ್ ಇರ್ಬೋದು, ಸ್ಟ್ರೀಟ್ ಪಬ್ಲಿಸಿಟಿ, ಪೋಸ್ಟರ್ಸ್ ಎಲ್ಲ ಅದೆಲ್ಲ ತುಂಬ ಹೆಚ್ಚಿನ ಮಟ್ಟದಲ್ಲಿ ಹೋರ್ಡಿಂಗ್ಸು, ಆಮೇಲೆ ರ್ಯಾಲಿ ಮೊನ್ನೆ ಏನು ಹೋದ್ವಿ, ಇದೆಲ್ಲ ಈ ಥರ ಪ್ರಮೋಷನಲ್ ಆ್ಯಕ್ಟಿವಿಟೀಸಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟಿದೆ. ಇನ್ನು ಮೊನ್ನೆ ಇವತ್ತಿಂದ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಹಾಗದೇ ಜಗದೀಶ್ ಅವರು ಅದೇ ಹೇಳ್ತಿದ್ರು, ರ್ಯಾಲಿ ಎಲ್ಲ ಆದಮೇಲಿಂದ ಡಿಮ್ಯಾಂಡ್ ಇನ್ನಷ್ಟು ಜಾಸ್ತಿ ಆಗಿದೆ, ನನಗೆ ಸ್ಕ್ರೀನ್ಸ್ ಇಷ್ಟೊಂದು ಕೊಡೋದ ಬೇಡವಾ ಅನ್ನೋದು ಒಂದು ಯೋಚನೆ ಮಾಡ್ತಾ ಇದ್ದೀನಿ. ಫ್ಯಾನ್ ಶೋಸು ಅಗೇನ್ 12 ಗಂಟೆಯಿಂದ ಕೇಳ್ತಾ ಇದ್ದಾರೆ, 12 o'clock ಬ್ರೇಕ್ ಮಿಡ್ ನೈಟ್ ಅಂತ. ಇನ್ನೂ ಡಿಸ್ಕಸ್ ಮಾಡಿಲ್ಲ ಸರ್ ಜೊತೆ, ಶೂಟಿಂಗಲ್ಲಿದ್ದರು ಸರೂ, ಇವಾಗ ಮಾತಾಡಬೇಕು. ಇಲ್ಲ ಫ್ಯಾನ್ ಶೋ ಡೈರೆಕ್ಟ್ ನಾರ್ಮಲ್ ನಾರ್ಮಲ್ ಶೋ. ಅದೇ ನಾನು ರ್ಯಾಲಿ ಮಾಡೋಕ್ಕೆ ಮುಂಚೆ ಬೆಂಗಳೂರಿಂದ ಫುಲ್ ಎಲ್ಲೆಲ್ಲಿ ಹೋಗ್ತೀವಿ ಒಂದ್ಸಲ ಹೋಗಿ ನೋಡ್ಕೊಂಡು ಏನೇನು ಮಾಡ್ಬೋದು ಪ್ಲಾನ್ ಮಾಡ್ತಿರುವಾಗ ಸಂಗಮ್ ಥಿಯೇಟರಲ್ಲಿ ನಮ್ಮ ಸಿನಿಮಾ ಬರುತ್ತೆ ಅನ್ನೋದು ಪ್ಲಾನಿಂಗ್ ಆದಾಗ AK-47 ಫಿಲ್ಮಲ್ಲಿ 60 ಅಡಿ ಕಟೌಟ್ ಹಾಕಿದ್ರು. ಸೊ ಅದಾದಮೇಲೆ ನನಗೆ ಫ್ಯಾನ್ಸಲ್ಲಿ ಏನು ಶಿವಣ್ಣ ಸರ್ ಫ್ಯಾನ್ಸ್ ಸಿಕ್ಕಿದ್ರು, ಅವರೆಲ್ಲ ಕೇಳ್ತಾ ಇದ್ರು ಲೈಕ್ ಆ 60 ಅಡಿ ಕಟೌಟ್ ಅವಾಗ ಹಾಕಿದ್ದು ಮತ್ತೆ ಹಾಕಿಲ್ಲ ಅಂತ. ಸೊ ಅದಕ್ಕೆ ಓಕೆ ನನಗೂ ತುಂಬ ಖುಷಿ ಅದು. ಸೊ ಅಲ್ಲಿ 60 ಅಡಿ ಕಟೌಟ್ ಬೀಳ್ತಾ ಇದೆ. ಸರ್ ತ್ರಿವೇಣಿ ಇವತ್ತು ಕನ್ಫರ್ಮ್ ಆಯಿತು, ತ್ರಿವೇಣಿ ತ್ರಿವೇಣಿ ಊರ್ವಶಿ ಆ್ಯಂಡ್ ಲಾಟ್ ಮೋರ್. ನಾವು ಆ್ಯಕ್ಚುಲಿ ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡಿದಾಗ ಒಂದು 3-4 hours ಮೈಸೂರು ರೀಚ್ ಆಗ್ತೀವಿ ಅಂತ ಅಂದ್ಕೊಂಡಿದ್ವಿ, ಬಟ್ ಸಂಜೆ ಆಗೋಯ್ತು ಎಲ್ಲ ಕಡೆ ಜನ. ಬಿಡದಿಯಿಂದನೇ ತುಂಬ ದೊಡ್ಡ ಸ್ವಾಗತ, ಕ್ರೇನಲ್ಲೆಲ್ಲ ಹಾರ, ಆ್ಯಂಡ್ ಚಾಮರಾಜನಗರ ವಾಸ್ ಬ್ರಿಲಿಯಂಟ್ ಜನಕ್ಕೆ. ಅದು ನೋಡಿ ನನಗೂ ತುಂಬ ಖುಷಿ ಆಯಿತು. 200 kg ಆ್ಯಪಲ್ ಹಾರ ಶಿವಣ್ಣಗೆ ಹಾಕಿದ್ದು, 2 ಕ್ರೇನಲ್ಲಿ ಪ್ಯಾಕ್ ಮಾಡಿ ನಿಲ್ಲಿಸಿದ್ರು. ಸೊ ಅದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಪ್ರತಿಯೊಂದು ಊರಲ್ಲೂ ಜನ ಯಾವ ಮಟ್ಟಕ್ಕೆ ಸೇರಿದ್ರು ಅಂದರೆ, ನಾವೊಂದು ಕ್ಯಾರವನ್ ಒಂದು ಯೂಸ್ ಮಾಡಿದ್ವಿ, ಅದು ಲಿಫ್ಟ್ ಇರುತ್ತೆ ಅದರಲ್ಲಿ. ಸೊ ಅದೇ ಫಸ್ಟ್ ಟೈಮ್ ಅದು ಯಾವುದು ಮಾಡಿರಲಿಲ್ಲ, ಅದು ಹೊರ ರೂಫ್ವರೆಗೂ ಬರುತ್ತೆ. ಅಲ್ಲಿ ನಾನು ನೋಡ್ಬಿಟ್ಟು ಸರ್ ಕೆಳಗಡೆ ಹೋಗೋಣ ಅಂದರೆ, ಸರ್ ಬೇಡ ಸರ್ ಸಿಕ್ಕಾಬಟ್ಟೆ ಜನ ಅಂದರೆ, ಅವ್ರು ಎಷ್ಟು ಪ್ರೀತಿಯಿಂದ ಜನದ ಮಧ್ಯೆ ಹೊರಟೋಗೋರು ಅಂದರೆ, ಎಲ್ಲ ಕಡೆ 1000+ ಜನ ಒಂಥರ ಲೆಕ್ಕ ಹೇಳೋಕ್ಕಾಗಲ್ಲ ಅಷ್ಟು ಜನ ಇರ್ತಾ ಇದ್ರು ಪ್ರತಿಯೊಂದು ಊರಲ್ಲೂ. ಬಟ್ ಎಲ್ಲ ಕಡೆ ಇಳಿದು ಅಷ್ಟು ಜನಕ್ಕೆ ಮಾತಾಡಿಸಿ, ಅದು ಆ ಪ್ರೀತಿ ಜನದ ಪ್ರೀತಿ ಪ್ಲಸ್ ಶಿವಣ್ಣ ಅವ್ರಿಗೆ ಅವ್ರ ಅಭಿಮಾನಿಗಳ ಮೇಲಿರೋ ಪ್ರೀತಿ ತೋರಿಸ್ತಾ ಇತ್ತು.